ಭಯಂಕರನಾದ ಸಮರ್ಥ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧರನ ವಿಕ್ರಮ ಕಾಡಿನಿಂದ ಈ ನಾಡಿಗೆ ಕಾಲಿಟ್ಟ ಕಂಗೆಟ್ಟ ಹುಲಿ ಅಲ್ಲೇ ನಂಜೇಗೌಡ. 10 ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿರ ಬೆನ್ನಿಗೆ ಚೂರಿ ಹಾಕಿ ನನ್ನ ಮಾನವಂತರ ಮನತನವನ್ನೇ ಮಣ್ಣು ಪಾಲು ಮಾಡಿ ಈ ಊರಿನ ಬಡ ರೈತರ ನೆತ್ತಿಯ ಮೇಲೆ ಕಾಲಿಟ್ಟು ಬದುಕುವ ಕುತ್ತೆ ಇದೇ ಲಾಂಗಿನಿಂದ ನಿನ್ನ ಶಿರ ಕತ್ತರಿಸಬೇಕಾದರೆ ಈ ಊರಿನಲ್ಲಿ ಧರ್ಮದಿಂದ ಬಾಳುವ ಧರ್ಮರಾಜನ ಮನೆಯಲ್ಲಿ ಇದ್ದುಕೊಂಡು ನನ್ನ ತೇರನ್ನು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಜಂಗಲ್ ಕಾ ಶೇರ್ ಟೈಗರ್ ರಣವೀರ್. ಚಿರತೆ ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರುತ್ತೆ, ಗರ್ಜನೆ ಇರುತ್ತೆ, ವಿಕ್ರಮ ಬಂದ್ರೆ ಊರು ಇರುತ್ತೆ. ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥ ಸಂಭವಾಮಿ ಯುಗೇ ಯುಗೇ. ಯಾಕೆ ಈ ಖಳನಾಯಕನ ಬಾಯಲ್ಲಿ ಭಗವದ್ಗೀತೆ ಶ್ಲೋಕ ಅಂತ ಆಶ್ಚರ್ಯ ಆಯ್ತಾ? ಆಶ್ಚರ್ಯ ಪಡಲೇಬೇಕು. ಯಾಕೆಂದರೆ ಅಧರ್ಮ ಅಟ್ಟಹಾಸದ ಮೆರೆಯುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಆ ಭಗವಂತ ಧರೆಗಿಳಿದು ಬರ್ತಾನಂತೆ. ಬಂದು ನಮ್ಮಂತ ಕಳನಾಯಕರನ್ನ ಮಟ್ಟ ಹಾಕ್ತಾನಂತೆ. ನೋ, ನೆವರ್, ಅದು ಸಾಧ್ಯವಿಲ್ಲ. ಯಾಕೆಂದ್ರೆ ಇದು ಕಲಿಯುಗ. ಈ ಕಲಿಯುಗದಲ್ಲಿ ನಮ್ಮಂತ ಕಳನಾಯಕರದೇ ದರ್ಬಾರ್.
5 ವರ್ಷಕ್ಕೊಂದು ಸಾರಿ ಚುನಾವಣೆ ಬಂದರೆ ಓಟಿನ ಆಶೆಗಾಗಿ ನಿಮಗೆ ನೋಟು ಕೊಡ್ತೀವಿ, ಹೆಂಡಾನು ಕೊಡ್ತೀವಿ, ಜೊತೆಗೆ ಖಂಡಾನು ಕೊಡ್ತೀವಿ. ಪ್ರಸಂಗ ಬಿದ್ರೆ ನಿಮ್ಮ ಜೊತೆ ಮಗ್ಗಲಕ್ಕೆ ಮಲ್ಗೊಳಕ ಒಂದು ಹೆಣ್ಣನೂ ಕೊಡ್ತೀವಿ. ಅದಕ್ಕೆ ಇದು ಕಲಿಯುಗ. ಮಂತ್ರಿ ಆಗಬೇಕಾದರೆ ಕಂತ್ರಿ ಕಾರ್ಯ ಮಾಡಲೇಬೇಕು. ರೌಡಿ ಆಗಬೇಕಾದ್ರೆ ಪುಂಡ ಪೋಖರಿಗಳ ರಾಜ್ಯ ಕಟ್ಟಲೇಬೇಕು. ಗುಂಡ ಆಗಬೇಕಾದರೆ ಗಂಡದಿಗೆ ಗುಂಡಿಗೆ ಇರಬೇಕು. ಅಂತ ಗುಂಡಿಗೆ ಇರೋದು ಈ ರೌಡಿ ರಾಜನಿಗೆ ಮಾತ್ರ. ಕಡಲಾಳದಲ್ಲಿ ಮುತ್ತುಗಳಿರುವಂತೆ ಎನ್ನ ಚಿತ್ತ ಬಿತ್ತಿಲಿ ಮೆತ್ತಿಕೊಂಡಿದೆ ನಂಜೇಗೌಡನ ಕಡೆಗಿಸುವ ಸೇಡು. ಸೇಡು ಸೇಡಿಗಾಗಿ ನಡೆಯಿತು ರಾಮಾಯಣ ಮಹಾಭಾರತ. ಅಂದು ತನ್ನ ಸೇಡು ತೀರಿಸಿಕೊಳ್ಳುವುದಕ್ಕೋಸ್ಕರ ಇಡೀ ಕುರುವಂಶವನ್ನೇ ನಿರ್ಮೂಲ ಮಾಡಿದ ಆ ಶಕುನಿ ಇಂದು ನಂಜೇಗೌಡನ ವಂಶ ನಿರ್ಮೂಲ ಮಾಡಲು ಈ ರೌಡಿ ರಾಜನೇ ಶಕುನಿ. ನಂಜೇಗೌಡ 10 ವರ್ಷಗಳ ಹಿಂದೆ ನನ್ನೊಂದಿಗೆ ಸ್ನೇಹ ಮಾಡಿ ನನ್ನಲ್ಲಿದ್ದ ಹಣವನ್ನ ದೋಚಿಕೊಂಡು ಈ ರೈತನ ಸಾಮ್ರಾಜ್ಯಕ್ಕೆಲ್ಲ ನಾನೇ ದೊರೆಯಾಗಬೇಕೆಂದು ಕನಸು ಕಾಣುತ್ತಿರಲ್ಲ ಮಗನೇ. ಆ ನಿನ್ನ ಕನಸನ್ನು ನುಚ್ಚು ನೂರು ಮಾಡಿ ಅಕ್ಕರೆತ ಚುಕ್ಕವಾಗಿ ಚಿನ್ನದ ಅರಗಿಣಿಯಂತೆ ಮುದ್ದಾಗಿ ಸಾಕಿದ ನಿನ್ನ ತಂಗಿ ಸುವರ್ಣಾಳನ್ನು ನನ್ನ ವಶ ಮಾಡಿಕೊಂಡು ಅವನ್ನು ಹೇಗಾದರೂ ಮಾಡಿ ನನ್ನ ಬಲೆಯಲ್ಲಿ ಬೀಳಿಸಿಕೊಂಡು ನೀ ಕಟ್ಟಿ ಮೆರೆಯುತ್ತಿರುವ ನಿನ್ನ ಸಂಪತ್ತಿನ ಶಿಖರದ ಮೇಲೆ ನಾ ಕಾಲಿಟ್ಟು ಮೆರೆಯದಿದ್ದರೆ ನನ್ನ ಹೆಸರು ನಾನ್ಯಾರು ಗೊತ್ತಲ್ಲ. ಕಣ್ಣಿಟ್ಟರೆ ಕಾಮಿನಿಯರಿಗೆ ಕಾಮರಾಜ, ಮನಸ್ಸು ಕೊಟ್ಟರೆ ಮನ್ಮಥ ರಾಜ. ಒಂದು ವೇಳೆ ನನಗಾಗಿ ಎದುರಾಗಿ ನಿಂತರೆ ಅವರ ಪಾಲಿಗೆ ಯಮರಾಜ. ಕೆಟ್ಟ ರೌಡಿಗಳನ್ನು ಮೆಟ್ಟಿ ಸೀಳಲು ಬಂದ ಯಮರಾಜ. ಬಡಕ್ ಪುಣ್ಯ ಕಂಡವರುಂಡ ಆರಿಸುವ ಯಮರಾಜ ನಾನಿರುವಾಗ ನೀನ್ಯಾವ ಯಮರಾಜಲೇ? ಏನು ನಿನ್ನ ಹೆಸರು? ನನ್ನ ಮಗನೇ, ನನ್ನ ಹೆಸರು ಕೇಳಿದರೆ ನಿನ್ನ ಉಸಿರು ಹಾರಿ ಹೋಗುವುದು ಖಂಡಿತ.
10 ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿರ ಕತ್ತು ಕೊಯ್ದು ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಸೇಡಿಗಾಗಿ ಇಂದು ನಿನ್ನ ಶಿರ ಕತ್ತರಿಸಲು ಬಂದ ರಣವಿಕ್ರಮ. ರಣವಿಕ್ರಮ ವೀರ ರಣವಿಕ್ರಮ. ಕಲೆ ಬಚ್ಚ, ಶಿರ ಕತ್ತರಿಸಲು ನಿನ್ನಿಂದೇಕಲೇ ಆ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನನ್ನನ್ನು ಮುಟ್ಟಲು ನೀನು ಮುಂದೆ ಬಂದರೆ ಈ ನಿನ್ನ ಮುಂಡದಿಂದ ರುಂಡವನ್ನು ಬೇರ್ಪಡಿಸಿ ಆ ಮುಂಡಕ್ಕೆ ನಾ ಮೆಟ್ಟುವ ಬೂಟಿನ ಸರ ಹಾಕಿ ನಮ್ಮೂರ ಅಗಸಿವಾಗಲಿ ಕಟ್ಟಬೇಕಾಗುತ್ತದೆ. ಎಚ್ಚರ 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 ಹೇಳುವ ಹುಚ್ಚು ನಾಯಿ. ನಿನ್ನಂತ ಹೇಳಿಕೆಯಿಂದ ರುಂಡ ಕತ್ತರಿಸಿಕೊಳ್ಳುವ ಷಂಡ ನಾನಲ್ಲ. ಗಂಡದೆಯ ಪುಂಡ ಹುಲಿ ಆಗಿ ನಿನ್ನ ರುಂಡ ಹರಿದು ತಿನ್ನಲು ಬಂದ ಗಂಡು ಹುಲಿ ನಾನು. ಗಂಡು ಹುಲಿ ಗಂಡು ಹುಲಿ. ಲೇ ತಮ್ಮ, ಈ ರೌಡಿ ರಾಜ್ಯಗಳೇ ನಾನೇ ಗಂಡು ಹುಲಿ ಆಗಿರುವಾಗ ಈ ಗಂಡನ್ನು ಕೆಣಕುವ ಗಂಡು ಹುಲಿ ಯಾರು ಹುಟ್ಟಿಲ್ಲ ಇನ್ನು ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ನೀನು ಗಂಡು ಹುಲಿ ಆಗಿ ತಿನ್ನುತ್ತೇನೆಂತ ಮುಂದೆ ಬಂದರೆ ನಿನ್ನಂತ ನಾಯಿಗಳಿಗೆ ಹೇಗೆ ಬಲೆ ಬೀಸಬೇಕೆಂದು ಚೆನ್ನಾಗಿ ಗೊತ್ತು ಈ ಖತರ್ನಾಕ್ ನಾಯಕನಿಗೆ. ಸುಮ್ಮನೆ ಕಾಲಹರಣ ಮಾಡದೆ ಇಲ್ಲಿಂದ ಹೊರಟು ಹೋಗಿಬಿಡಲೇ ಬಚ್ಚ. ಹೊರಟು ಹೋಗಲು ಬಂದಿಲ್ಲನೇ ಲುಚ್ಚ. ನಿಮ್ಮಂತ ಸ್ವಚ್ಛನ ಶ್ರೀಮಂತರನ್ನು ಸುಟ್ಟು ಹಾಕಲು ಬಂದಿದ್ದಾರೆ ಈ ವಿಕ್ರಮ್. ವಿಕ್ರಮ, ಸುಟ್ಟು ಹಾಕುವ ಕೆಟ್ಟ ವಿಚಾರವನ್ನು ಬಿಟ್ಟು ಎಲ್ಲಿಯಾದರೂ ಬದುಕಿಕೋ. ಇಲ್ಲವಾದರೆ ಇದೇ ನನ್ನ ಪಿಸ್ತೂಲಿನಿಂದ ಸುಟ್ಟು ಸುಡಗಾಡಕ್ಕೆ ಸೇರಿಸಬೇಕಾಗುತ್ತದೆ ಈ ನಿನ್ನ ಕೆಟ್ಟ ಶರೀರವನ್ನು. ರೌಡಿ ರಾಜ, ಸುಟ್ಟು ಹಾಕುತ್ತೇನೆಂದ ಸಿಟ್ಟಿನಿಂದ ಸಿಡದೆ ಎದ್ದು ಬಂದರೆ ಇದೇ ಲಾಂಗಿನಿಂದ ನಿನ್ನನ್ನು ಕೊಚ್ಚಿ ಹಾಕಿ ಕಚ್ಚಿ ತಿನ್ನುವ ಕಾಡಿನ ಹುಲಿಯಾಗಿ. ಕಾಡಿನ ಹುಲಿ, ಕಾಡಿನ ಹುಲಿ मतलब जंगल का शेर. You mean forest tiger? ಅಲೇ ಹುಚ್ಚು ನಾಯಿ, ಕಾಡಿನ ಹುಲಿಯೆಂದು ಈ ನಾಡಿನಲ್ಲಿ ಮೆರೆಯಬೇಡ. ಮೆರೆದಿದ್ದಾದರೆ ಇದೇ ನನ್ನ ಗುಂಡಿನೇಟಿಗೆ ಹರಿದು ಹೋಗುವುದು ಈ ನಿನ್ನ ರಕ್ತದ ಕಾಲುವೆ. ನನ್ನ ರಕ್ತದ ಕಾಲುವೆ ಹರಿಸಲು ನಿನ್ನಿಂದೇಕೆ? ನಿಮ್ಮ ಹರಿದುಕೊಳ್ಳೋ ನಿಮ್ಮಂತ ಸ್ವಚ್ಛನ ಶ್ರೀಮಂತರನ್ನು ಕುಳಿದು ಪಾತಾಳಕ್ಕೆ ಅಟ್ಟಿ ಬಿಡುವೆ. ರಣವಿಕ್ರಮ, ಪಾತಾಳ ಕಟ್ಟುತ್ತೇನೆಂದು ನೀ ಸಿಟ್ಟಿನಿಂದ ಮುಂದೆ ಬಂದರೆ ಹಿಂದೆ ನಿನ್ನ ಹೆತ್ತ ತಂದೆ ತಾಯಿಯನ್ನು ಕತ್ತರಿಸಿದಂತೆ ಇನ್ನು ನಿನ್ನನ್ನು ಕತ್ತರಿಸಬೇಕಾಗುತ್ತದೆ. ಜೋಕೆ ರೌಡಿ ರಾಜ, ನನ್ನ ಹೆತ್ತ ತಂದೆ ತಾಯಿರ ಕತ್ತರಿಸಿದ ನೆನಪು ನೀ ಎಂದು ತೆಗೆದರೆ ಈಗಿಂದೀಗಲೇ ನಿನ್ನನ್ನು ಕತ್ತರಿಸಿ ನಾಯಿ ನರಿಗಳಿಗೆ ಹಾಕಿದರೆ ಮುಗಿದು ಹೋಗುತ್ತೆ ಈ ನಾಟಕದ ನಾಂದಿ. ಇನ್ನು ಮುಂದೆ ನೋಡುತ್ತಿರು, ನಿಮ್ಮಿಬ್ಬರನ್ನು ಕತ್ತರಿಸುವುದಕ್ಕೆ ಬರುವೆ ಕಂಗೆಟ್ಟ ಹುಲಿಯಾಗಿ, ಸೇರಿಟ್ಟ ಸಿಂಹವಾಗಿ, ಬಂಡರಿಗೆ ಸಿಡಿದೆದ್ದ ಪುಂಡ ಹುಲಿಯಾಗಿ ಗುಂಡ ಹಾರಿಸಿ ಈ ಬ್ರಹ್ಮಾಂಡದಲ್ಲಿ ಹೂತು ಹಾಕದಿದ್ದರೆ ನನ್ನ ಹೆಸರು ವೀರ ಪರಾಕ್ರಮಿ ರಣವಿಕ್ರಮನೇ ಅಲ್ಲ. ಬರ್ತೀನಿ ಮಗನೇ. ಶಿವಶಂಕರ ದಗ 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 ಅಜರ ಹಿರಿ ಮಗ ಬಿಟ್ಟ ನೋಡು ಮೂರು ಕಣ್ಣು ಶಂಕರ ಶಿವಶಂಕರ. ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ
ಕಶ್ಯಪ ಬ್ರಹ್ಮನ ಮಗ, ಚತುರ್ಮುಖ ಬ್ರಹ್ಮನ ಮೊಮ್ಮಗ. ವಿಧಾತನಿಂದಲೇ ವಿಧಿಯ ಬರವನ್ನು ಮೆಟ್ಟಿ ಮರಣವನ್ನೇ ಗೆದ್ದ ವೀರ ಪರಾಕ್ರಮಿ, ಅತಿಥಿ ಅಟ್ಟಹಾಸವನ್ನು ಸುಟ್ಟು ಹಾಕಿ ಆದಿತ್ಯನ ಅಟ್ಟಹಾಸವನ್ನು ಮೆಟ್ಟಿ ನಿಂತ ಪರಾಕ್ರಮಿ, ಅತಳ ವಿತಳ ತಳಾತಳ ಪಾತಾಳ ರಸ ಪಾದದಡಿ ಅಡಿಲಿಟ್ಟ ಪರಾಕ್ರಮಿ, ಅಡಿ ಇಟ್ಟರೆ ಬಿರಿಯೋದು ಭೂಮಿ, ತಲೆ ಎತ್ತಲು ನಡಗೋದು ಬಾಳು, ಕೈ ಎತ್ತಲು ನಡುಗೋದು ಸೃಷ್ಟಿ. ಚತುರ್ಮುಖ ಬ್ರಹ್ಮನ ಸೃಷ್ಟಿಯೇ ನನ್ನ ಆತ್ಮನು ಪಾಲಿಸುತ್ತಿರುವಾಗ ಯಕಶ್ಚಿತ್ ಒಂದು ಬಡಕುಣ್ಣಿ ನನಗೆ ಮಾತನಾಡಿ ಹೋಯ್ತಂದ್ರೆ ನನ್ನ ಗೌರವಕ್ಕೆ ಚ್ಯುತಿ. ಹೋಗು ರಣ ವಿಕ್ರಮ, ಹೋಗು. ಸಮಯ ಸಾಧಿಸಿ ನಿನಗೆ ಸಾವಿನ ದಾರಿ ತೋರಿಸದಿದ್ದರೆ ನನ್ನ ಹೆಸರು ನರಹಂತಕ ಅಂಡರ್ ವರ್ಲ್ಡ್ ರೌಡಿ ರಾಜನೇ ಅಲ್ಲ.